Our Lord is a father of families. ನಮ್ಮ ದೇವರು ಕುಟುಂಬಗಳ ದೇವರಾಗಿದ್ದಾನೆ. He says, I will be a father to you. ಆತನು ಹೇಳುತ್ತಾನೆ, ನಾನು ನಿಮಗೆ ತಂದೆಯಾಗಿರುತ್ತೇನೆ. And you will be my sons and daughters. ನೀವು ನನ್ನ ಮಗನೂ ಮಗಳೂ ಆಗಿರುವಿರಿ. As a father loves his son, the Lord loves you. ತಂದೆಯು ತನ್ನ ಮಗನನ್ನು ಪ್ರೀತಿಸುವಂತೆ ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ. Even now the love of the Holy Spirit is coming upon you. ಈಗ ಪವಿತ್ರಾತ್ಮನ ಪ್ರೀತಿಯು ನಿಮ್ಮ ಮೇಲೆ ಇಳಿಯಲಿದೆ. How many of you want to receive the Holy Spirit? ಯಾರೆಲ್ಲ ಪವಿತ್ರಾತ್ಮನನ್ನು ಸ್ವೀಕರಿಸಲು ಬಯಸುತ್ತೀರಿ? When he comes, ಆತನು ಬರುವಾಗ you will increase. ನೀವು ಹೆಚ್ಚಿಸಲ್ಪಡುವಿರಿ. You will increase. ನೀವು ಹೆಚ್ಚಿಸಲ್ಪಡುವಿರಿ. Will you open your heart and receive him? ನಿಮ್ಮ ಹೃದಯವನ್ನು ತೆರೆದು ಸ್ವೀಕರಿಸಿಕೊಳ್ಳುವಿರೋ? Thank you, Lord. ಸ್ತೋತ್ರ ದೇವರೇ. You are remembering everyone here, Lord. ಇಲ್ಲಿರುವ ಪ್ರತಿಯೊಬ್ಬರನ್ನು ನೀನು ನೆನಪಿಸಿಕೊಳ್ಳುತ್ತಿ. Lord, their silent tears. ಅವರ ಮೌನವಾದ ಕಣ್ಣೀರು. You are remembering it, Lord. ನೀನು ಅದನ್ನು ನೆನಪಿಸಿಕೊಂಡಿ ದೇವರೇ. You remembered Hannah and gave her a child. ಹನ್ನಳನ್ನು ನೆನಪಿಸಿಕೊಂಡು ಆಕೆಗೆ ನೀನು ಮಗುವನ್ನು ನೀಡಿದೆ. You remembered Job and you gave back everything he had lost twice. ಎಲ್ಲವನ್ನೂ ಕಳೆದುಕೊಂಡ ಯೋಬನನ್ನು ನೆನೆಸಿಕೊಂಡು ಅವನಿಗೆ ಎರಡರಷ್ಟು ದಯಪಾಲಿಸಿದೆ. Lord, you are the God of restoration. ದೇವರೇ, ನೀನು ಪುನಃಸ್ಥಾಪಿಸುವ ದೇವರಾಗಿದ್ದಿ. Lord, you remembered Mary and you called her name. ದೇವರೇ, ನೀನು ಮರಿಯಳನ್ನು ನೆನಪಿಸಿಕೊಂಡು ಆಕೆಯನ್ನು ಹೆಸರಿಡಿದು ಕರೆದೆ. And you appeared before her, Lord. ಆಕೆಗೆ ನೀನು ಕಾಣಿಸಿಕೊಂಡೆ. Likewise, remember your children, Lord. ಇದೇ ರೀತಿಯಲ್ಲಿ ನಿನ್ನ ಮಕ್ಕಳನ್ನು ನೆನಪಿಸಿಕೋ ದೇವರೇ. When Samson cried, remember me this one more time. ಸಂಸೋನನು ಬೇಡಿದಂತೆ ಈ ಒಂದು ಬಾರಿ ನನ್ನನ್ನು ನೆನೆಸಿಕೋ ಎಂದು. You remembered him and filled him with your power. ನೀನು ಅವನನ್ನು ನೆನಪಿಸಿಕೊಂಡು ಅವನಿಗೆ ನಿನ್ನ ಬಲವನ್ನು ನೀಡಿದೆ. Father, let your anointing come upon your people today. ಇಂದು ನಿನ್ನ ಜನರ ಮೇಲೆ ನಿನ್ನ ಅಭಿಷೇಕವು ಇಳಿದು ಬರಲಿ ದೇವರೇ. Lord, they are ready to receive you now. ಈಗಲೇ ನಿನ್ನನ್ನು ಸ್ವೀಕರಿಸಲು ಸಿದ್ಧರಾಗಿದ್ದಾರೆ. Let your power be manifested in them, Lord. ನಿನ್ನ ಬಲವು ಅವರಿಗೆ ಪ್ರಕಟವಾಗಲಿ ದೇವರೇ. Thank you, Lord. ಸ್ತೋತ್ರ ದೇವರೇ. Thank you, Lord. ಸ್ತೋತ್ರ ದೇವರೇ. We all praise him. ನಾವು ಆತನನ್ನು ಸ್ತುತಿಸುವ, Give glory to him. ಆತನಿಗೆ ಮಹಿಮೆಯನ್ನು ಸಲ್ಲಿಸುವ. He is worthy of all praise. ಎಲ್ಲ ಸ್ತುತಿಗಳಿಗೆ ಆತನೇ ಯೋಗ್ಯನು. Believe. ನಂಬಿರಿ, Believe. ನಂಬಿರಿ, Believe. ನಂಬಿರಿ. And you just thank God. ಮತ್ತು ದೇವರಿಗೆ ಸ್ತೋತ್ರ ಹೇಳಿರಿ. He is filling you. ಆತನು ನಿಮ್ಮನ್ನು ತುಂಬಿಸುತ್ತಿದ್ದಾನೆ. He is filling you right now. ಈಗಲೇ ನಿಮ್ಮನ್ನು ತುಂಬಿಸುತ್ತಿದ್ದಾನೆ. Come on, open your mouth. ಬನ್ನಿ, ಬಾಯಿ ತೆರೆಯಿರಿ. Give thanks to God. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿರಿ. He is such a mighty God. ನಮ್ಮ ದೇವರು ಘನವುಳ್ಳ ದೇವರಾಗಿದ್ದಾನೆ. He remembers you and he is coming into you. ಆತನು ನಿಮ್ಮನ್ನು ನೆನಪಿಸಿಕೊಂಡು ನಿಮ್ಮ ಬಳಿ ಬರಲಿದ್ದಾನೆ. What are we to God to remember us? ನಮ್ಮನ್ನು ದೇವರು ನೆನಪಿಸಿಕೊಳ್ಳುವುದಕ್ಕೆ ನಾವು ಎಷ್ಟರವರು? Come on, give praises to God. ಹೌದು, ದೇವರಿಗೆ ಸ್ತೋತ್ರ ಸಲ್ಲಿಸಿರಿ. He is entering into your heart. ಆತನು ನಿಮ್ಮ ಹೃದಯಕ್ಕೆ ಪ್ರವೇಶಿಸುತ್ತಿದ್ದಾನೆ. Come on, rejoice. ಹರ್ಷಿಸಿರಿ, Rejoice. ಹರ್ಷಿಸಿರಿ. Throw away all your anxiety, ನಿಮ್ಮ ಆತಂಕವನ್ನೆಲ್ಲ ಬಿಟ್ಟು ಬಿಡಿರಿ. all your sorrow, ನಿಮ್ಮೆಲ್ಲ ದುಃಖವು, all your pain, ಎಲ್ಲಾ ನೋವುಗಳು, all your past sins. ಹಿಂದೆ ಮಾಡಿದ ಎಲ್ಲಾ ಪಾಪಗಳು, Throw them away right now ಅವೆಲ್ಲವನ್ನು ಬಿಸಾಟು ಬಿಡಿರಿ. and give praises to God. ಮತ್ತು ದೇವರಿಗೆ ಸ್ತುತಿಯನ್ನು ಸಲ್ಲಿಸಿರಿ. Come on, just rejoice in the presence of God. ದೇವರ ಪ್ರಸನ್ನತೆಯಲ್ಲಿ ಹರ್ಷಿಸಿರಿ. Thank you, Lord. ಸ್ತೋತ್ರ ದೇವರೇ. Thank you, Lord, ಸ್ತೋತ್ರ ದೇವರೇ. for coming into every heart. ಪ್ರತಿಯೊಬ್ಬರ ಹೃದಯಕ್ಕೆ ಬಂದದ್ದಕ್ಕಾಗಿ Thank you, Jesus. ಸ್ತೋತ್ರ ಯೇಸು. You're remembering even the little children, ನೀನು ಚಿಕ್ಕ ಮಕ್ಕಳನ್ನು ಕೂಡ ನೆನಪಿಸಿಕೊಂಡಿದ್ದಿ. the young people, ಯವನಸ್ಥರನ್ನು ಕೂಡ, dear sisters and brothers. ಪ್ರಿಯ ಸಹೋದರ ಸಹೋದರಿಯರನ್ನು Fill them, Lord. ತುಂಬಿಸಿ ದೇವರೇ. Fill your people, Lord. ನಿನ್ನ ಜನರನ್ನು ತುಂಬಿಸು ಎಂದು ಬೇಡುತ್ತೇನೆ. You have said, you are my sons and daughters. ನೀನು ಹೇಳಿದ್ದಿ, ನೀವು ನನ್ನ ಮಗನೂ ಮಗಳೂ ಆಗಿದ್ದೀರಿ. Prove that you are their father, O God.
ನೀನು ಅವರ ತಂದೆ ಎಂಬುದನ್ನು ಅವರಿಗೆ ಸಾಬೀತುಪಡಿಸು ದೇವರೇ. Bless them this evening, O God. ಈ ಸಂಜೆಯೇ ಅವರನ್ನು ಆಶೀರ್ವದಿಸು. Let them remember this day forever. ಈ ದಿನವನ್ನು ಅವರು ಯಾವಾಗಲೂ ನೆನಪಿನಲ್ಲಿಡಲಿ. The Lord's presence is filling you right now. ದೇವರ ಪ್ರಸನ್ನತೆಯು ನಿಮ್ಮನ್ನು ಈಗಲೇ ತುಂಬುತ್ತಿದೆ. Shall we all clap our hands and thank God? ನಾವೆಲ್ಲರೂ ಚಪ್ಪಾಳೆ ಹೊಡೆಯುತ್ತಾ ದೇವರಿಗೆ ಸ್ತೋತ್ರವನ್ನು ಹೇಳುವ. Thank you, Jesus. ಸ್ತೋತ್ರ ಯೇಸುವೆ. Thank you, Jesus. ಸ್ತೋತ್ರ ಯೇಸುವೆ. Fill them with your power, Lord. ನಿನ್ನ ಬಲದಿಂದ ಅವರನ್ನು ತುಂಬಿಸು ದೇವರೇ. Let your spirit overflow. ನಿನ್ನ ಆತ್ಮವು ಅವರಲ್ಲಿ ತುಂಬಿ ತುಳುಕಲಿ. Multiply. ಅದು ಹೆಚ್ಚಿಸಲ್ಪಡಲಿ. Let them speak in ಅವರು tongues. ಅನ್ಯ ಭಾಷೆ ಮಾತನಾಡುವಂತಾಗಲಿ. Let them speak prophecy. ಅವರು ಪ್ರವಾದನೆಗಳನ್ನಾಡಲಿ. Come on, praise God. ದೇವರನ್ನು ಸ್ತುತಿಸಿರಿ. Something new is happening right now. ಈಗಲೇ ಹೊಸದೇನೋ ನಡೆಯಲಿದೆ. Fill them, Lord. ಅವರನ್ನು ತುಂಬಿಸು ದೇವರೇ. Lord, let new anointing come upon your people. ಹೊಸ ಅಭಿಷೇಕವು ನಿನ್ನ ಜನರ ಮೇಲೆ ಇಳಿದು ಬರಲಿ. Bless them, Lord. ಆಶೀರ್ವದಿಸು ದೇವರೇ. Bless them, Lord. ಆಶೀರ್ವದಿಸು ದೇವರೇ. Stretch forth your mighty hand. ನಿನ್ನ ಘನವುಳ್ಳ ಹಸ್ತವನ್ನು ಚಾಚು. Let your power enter into every heart. ನಿನ್ನ ಬಲವು ಪ್ರತಿ ಹೃದಯವನ್ನು ಪ್ರವೇಶಿಸಲಿ. Let them not say I am alone anymore. ಇನ್ನು ಅವರು ನಾನು ಒಬ್ಬಂಟಿ ಎಂಬುದಾಗಿ ಹೇಳದಿರಲಿ. Let your presence come upon them, Lord. ನಿನ್ನ ಪ್ರಸನ್ನತೆಯು ಅವರ ಮೇಲೆ ಇಳಿದು ಬರಲಿ. Let them carry your presence. ಅವರು ನಿನ್ನ ಪ್ರಸನ್ನತೆಯನ್ನು ಹೊತ್ತು ನಡೆಯಲಿ. Come on, rejoice. ಬನ್ನಿ ಸಂತೋಷ ಪಡಿರಿ. Joy. ಸಂತೋಷ ಪಡಿರಿ. Rejoice. ಸಂತೋಷ ಪಡಿರಿ. As you are praising God, ನೀವು ದೇವರನ್ನು ಸ್ತುತಿಸುತ್ತಿದ್ದೀರಿ. all the evil forces are leaving you right now. ಎಲ್ಲ ಕೆಟ್ಟ ಶಕ್ತಿಗಳು ನಿಮ್ಮನ್ನು ಬಿಟ್ಟು ಹೋಗುತ್ತಿವೆ. The chains are being broken right now. ಎಲ್ಲ ಸರಪಳಿಗಳು ಮುರಿದು ಬೀಳುತ್ತಿವೆ. Come on, give clap hands to God. ಕೈ ಚಪ್ಪಾಳೆ ತಟ್ಟಿ ದೇವರಿಗೆ ಸ್ತೋತ್ರ ಮಾಡಿರಿ. Thank Him. ಆತನಿಗೆ ಸ್ತೋತ್ರ ಮಾಡಿರಿ. Believe Him. ಆತನನ್ನು ನಂಬಿರಿ. The Lord is lifting you up right now. ದೇವರು ಈಗಲೇ ನಿಮ್ಮನ್ನು ಮೇಲಕ್ಕೆತ್ತುತ್ತಿದ್ದಾನೆ. He is your shield. ಆತನೇ ನಿಮ್ಮ ಗುರಾಣಿಯು. He is your glory. ಆತನೇ ನಿಮ್ಮ ಮಹಿಮೆಯು. He is the lifter of your head. ನಿಮ್ಮ ತಲೆಯನ್ನು ಎತ್ತುವಾತನು ಆತನೇ. The Lord is lifting you above all the people. ಎಲ್ಲ ಜನರ ಮುಂದೆ ನಿಮ್ಮನ್ನು ಆತನು ಮೇಲಕ್ಕೆತ್ತುವನು. Are you not happy? ನೀವು ಸಂತೋಷವಾಗಿಲ್ಲವೋ? Give thanks to God. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿರಿ. Give thanks to God. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿರಿ. The Lord is blessing you more than your neighbor. ನಿಮ್ಮ ನೆರೆಹೊರೆಯವರಿಗಿಂತ ಹೆಚ್ಚಾಗಿ ನಿಮ್ಮನ್ನು ಆಶೀರ್ವದಿಸುವನು. More than your family member. ನಿಮ್ಮ ಕುಟುಂಬದಲ್ಲಿರುವವರಿಗಿಂತ ಹೆಚ್ಚಾಗಿ. You are a special people unto God. ನೀವು ದೇವರಿಗೆ ವಿಶೇಷವಾದ ಜನರಾಗಿದ್ದೀರಿ. Come on, praise God. ಬನ್ನಿ ದೇವರಿಗೆ ಸ್ತೋತ್ರ ಹೇಳಿರಿ. A banquet is being prepared before your enemy. ನಿಮ್ಮ ವೈರಿಗಳ ಮುಂದೆಯೇ ನಿಮಗೆ ಔತಣವನ್ನು ಸಿದ್ಧಪಡಿಸಿದ್ದಾನೆ. The Lord is breaking the head of your enemy. ನಿಮ್ಮ ವೈರಿಗಳ ತಲೆಯನ್ನು ಆತನು ಮುರಿಯುತ್ತಿದ್ದಾನೆ. You will walk with your head held up high. ನೀವು ತಲೆ ಎತ್ತಿ ನಡೆಯುವಂತಾಗುವುದು. Come on, give praises to God. ಬನ್ನಿ ದೇವರಿಗೆ ಸ್ತೋತ್ರ ಹೇಳಿರಿ. Thank God. ಸ್ತೋತ್ರ ಹೇಳಿರಿ. Favor of God is coming upon you. ದೇವರು ನಿಮ್ಮ ಪರವಾಗಿದ್ದಾನೆ. Stature of God is coming upon you. ದೇವರ ಶ್ರೇಷ್ಠತೆ ನಿಮ್ಮ ಮೇಲೆ ಬರಲಿದೆ. You will be turning the world upside down. ನೀವು ಲೋಕವನ್ನು ಮೇಲೆ ಕೆಳಗೆ ಮಾಡಲಿದ್ದೀರಿ. Thank you, Lord. ಸ್ತೋತ್ರ ದೇವರೇ. You will change the world. ನೀವು ಲೋಕವನ್ನು ಬದಲಾಯಿಸಲಿದ್ದೀರಿ. You will change the world. ನೀವು ಲೋಕವನ್ನು ಬದಲಾಯಿಸಲಿದ್ದೀರಿ. Note down this word, dear friend. ಇದನ್ನು ಬರೆದುಕೊಳ್ಳಿ ನನ್ನ ಪ್ರಿಯ ಸ್ನೇಹಿತರೆ. You will change the world. ನೀವು ಲೋಕವನ್ನು ಬದಲಾಯಿಸುವಿರಿ. Come on, thank God. ಬನ್ನಿ ದೇವರಿಗೆ ಸ್ತೋತ್ರ ಹೇಳಿರಿ. Thank God. ಸ್ತೋತ್ರ ಹೇಳಿರಿ. Young people, thank God. ಯವನಸ್ಥರೇ ದೇವರಿಗೆ ಸ್ತೋತ್ರ ಹೇಳಿರಿ. You will lead many people. ನೀವೆಲ್ಲರೂ ಅನೇಕರನ್ನು ನಡೆಸುವಿರಿ. Thank you, Lord. ಸ್ತೋತ್ರ ದೇವರೇ. Crown of blessing is coming upon your head. ಆಶೀರ್ವಾದದ ಕಿರೀಟವು ನಿಮ್ಮ ತಲೆಯ ಮೇಲೆ ಇಡಲ್ಪಡಲಿದೆ. Hallelujah. ಹಾಲೆಲೂಯಾ. You might have gone through oppression. ನೀವು ಬಹಳ ಪೀಡನೆಯಿಂದ ಹಾದು ಹೋಗುತ್ತಿರಬಹುದು. From now on, you will see the difference, dear friend. ಇನ್ನು ಮುಂದೆ ನೀವು ವ್ಯತ್ಯಾಸವನ್ನು ಕಾಣುವಿರಿ ಸ್ನೇಹಿತರೆ. Thank you, Lord. ಸ್ತೋತ್ರ ದೇವರೇ. Thank you, Lord. ಸ್ತೋತ್ರ
ಸ್ತೋತ್ರ ದೇವರೇ, Thank you, Lord. ಸ್ತೋತ್ರ ದೇವರೇ. You are making your children's name great. ನೀನು ನಿನ್ನ ಮಕ್ಕಳ ಹೆಸರನ್ನು ಪ್ರಸಿದ್ಧಿಪಡಿಸುವುದಕ್ಕಾಗಿ ಸ್ತೋತ್ರ. Lord, I know the special anointing is coming upon every one of our partners. ಪ್ರತಿ ಪಾಲುದಾರರ ಮೇಲೆ ವಿಶೇಷವಾದ ಅಭಿಷೇಕ ಇಳಿಯುವುದಕ್ಕಾಗಿ ಸ್ತೋತ್ರ. From now on, let them pray for others. ಇನ್ನು ಮುಂದೆ ಅವರು ಇತರರಿಗಾಗಿ ಪ್ರಾರ್ಥಿಸುವಂತಾಗಲಿ. Let them begin to pray for the broken hearted. ಮನ ಮುರಿಯಲ್ಪಟ್ಟವರಿಗಾಗಿ ಅವರು ಪ್ರಾರ್ಥಿಸುವಂತಾಗಲಿ. Let the anointing, special anointing come upon them. ವಿಶೇಷವಾದ ಅಭಿಷೇಕವು ಅವರ ಮೇಲೆ ಇಳಿದು ಬರಲಿ. Shall we all give our hearts to God? ನಾವೆಲ್ಲರೂ ನಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸುವ. Give ourselves to God to serve the Lord. ದೇವರ ಸೇವೆ ಮಾಡುವುದಕ್ಕಾಗಿ ಒಪ್ಪಿಸುವ. Come on, dedicate yourself to God. ಬನ್ನಿರಿ, ದೇವರಿಗೆ ನಿಮ್ಮನ್ನು ಒಪ್ಪಿಸಿಕೊಡಿರಿ. As for you and your household, you will serve the Lord. ನೀವು ನಿಮ್ಮ ಮನೆಯವರು ದೇವರ ಸೇವೆ ಮಾಡುವವರಾಗುವಿರಿ. The anointing is coming upon you right now. ಈಗಲೇ ಅಭಿಷೇಕವು ನಿಮ್ಮ ಮೇಲೆ ಇಳಿಯಲಿದೆ. Exactly as the Lord promised to us. ದೇವರು ನಮಗೆ ವಾಗ್ದಾನ ಮಾಡಿದಂತೆಯೇ The anointing is coming upon you right now to serve the Lord. ದೇವರ ಸೇವೆ ಮಾಡುವುದಕ್ಕಾಗಿ ವಿಶೇಷವಾದ ಅಭಿಷೇಕ. Take them in your hands, Lord, ನಿನ್ನ ಕೈಯಿಂದ ಅವರನ್ನು ಎತ್ತಿಕೋ ದೇವರೇ, and make them as vessels of gold. ಅವರನ್ನು ಬಂಗಾರದ ಪಾತ್ರೆಯನ್ನಾಗಿ ಮಾಡು. Let them be used mightily in the days to come. ಮುಂದಿನ ದಿನಗಳಲ್ಲಿ ಅವರು ಘನವಾಗಿ ಉಪಯೋಗಿಸಲ್ಪಡಲಿ. Let unique gifts be operated through them, O God. ವಿಶಿಷ್ಟವಾದ ವರಗಳು ಅವರಲ್ಲಿ ಕಾರ್ಯ ಮಾಡಲಿ ದೇವರೇ. Encourage them, Lord, ಅವರನ್ನು ಧೈರ್ಯಪಡಿಸು, to serve you voluntarily, ತಮ್ಮ ಇಷ್ಟದಿಂದ ನಿನ್ನ ಸೇವೆ ಮಾಡುವಂತೆ, to lift your name, Lord. ನಿನ್ನ ನಾಮವನ್ನು ಮೇಲಕ್ಕೆತ್ತುವಂತೆ. Thank you for building every home tonight. ಈ ರಾತ್ರಿ ಪ್ರತಿ ಮನೆಯನ್ನು ಕಟ್ಟುವುದಕ್ಕಾಗಿ ಸ್ತೋತ್ರ. Lord, with much burden I pray for every divided family. ದೇವರೇ, ಭಾರವಾದ ಹೃದಯದಿಂದ ಮುರಿಯಲ್ಪಟ್ಟ ಕುಟುಂಬಗಳಿಗಾಗಿ ಪ್ರಾರ್ಥಿಸುತ್ತೇನೆ. Bring them together, Lord. ಅವರನ್ನು ನೀನು ಒಟ್ಟುಗೂಡಿಸು ದೇವರೇ. Bring them together, Lord. ಅವರನ್ನು ನೀನು ಒಟ್ಟುಗೂಡಿಸು. Build every home tonight. ಈ ರಾತ್ರಿಯೇ ಪ್ರತಿ ಮನೆಯನ್ನು ಕಟ್ಟು. Let love of the Holy Spirit come into every heart in the family. ಪವಿತ್ರಾತ್ಮನ ಪ್ರೀತಿಯು ಮನೆಯಲ್ಲಿರುವ ಪ್ರತಿಯೊಬ್ಬರ ಹೃದಯವನ್ನು ಪ್ರವೇಶಿಸಲಿ. Let it overflow. ಅದು ತುಂಬಿ ತುಳುಕಲಿ. Let it overflow. ಅದು ತುಂಬಿ ತುಳುಕಲಿ. Lord, I pray for every one of my sister who is not having a child. ಮಗುವಿಲ್ಲದ ನನ್ನ ಸಹೋದರಿಯರಿಗಾಗಿ ನಾನು ನಿನ್ನಲ್ಲಿ ಬೇಡುತ್ತೇನೆ ದೇವರೇ. Lord, help them to conceive, O God. ಅವರು ಗರ್ಭಧರಿಸುವಂತಾಗಲಿ ದೇವರೇ. Lord, let a miracle happen tonight. ಈ ರಾತ್ರಿಯೇ ಅದ್ಭುತವು ನಡೆಯಲಿ. Bless them with a child, O God. ಅವರಿಗೆ ಮಗುವನ್ನು ಕೊಟ್ಟು ಆಶೀರ್ವದಿಸು. Bless them, Lord. ಆಶೀರ್ವದಿಸು ದೇವರೇ. Next time when we come here, ಮತ್ತೊಂದು ಆವರ್ತಿ ನಾವು ಇಲ್ಲಿಗೆ ಬರುವಾಗ they must have a child in their hand, O God. ಅವರ ಕೈಯಲ್ಲಿ ಮಗುವಿರಲಿ ಎಂದು ಬೇಡುತ್ತೇನೆ. There no more sorrow in the family. ತಂದೆಯೇ, ಅವರ ಕುಟುಂಬದಲ್ಲಿ ದುಃಖವು ಬೇಡ. No shame anymore, O God. ಇನ್ನು ಅವಮಾನ ಬೇಡ. Instead of their shame, let them have double portion of blessings and honor, O God. ಅವಮಾನಕ್ಕೆ ಬದಲಾಗಿ ಅವರಿಗೆ 2ರಷ್ಟು ಮಾನವನ್ನು ದಯಪಾಲಿಸು. Thank you for remembering them and blessing them, O God. ಅವರನ್ನು ನೆನಪಿಸಿಕೊಂಡು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. Many are praying to God to appear before you. ಇಲ್ಲಿ ಅನೇಕರು ದೇವರು ನಿಮ್ಮ ಮುಂದೆ ಕಾಣಿಸಿಕೊಳ್ಳಬೇಕೆಂದು ಬಯಸುತ್ತೀರಿ. The Lord is concerned about you, dear friends. ಸ್ನೇಹಿತರೆ, ದೇವರಿಗೆ ನಿಮ್ಮ ಬಗ್ಗೆ ಕಾಳಜಿ ಇದೆ. You have gone through much. ನೀವು ಬಹಳವಾದದನ್ನು ಹಾದು ಹೋಗಿದ್ದೀರಿ. From this day on, the Lord is going to bless you and He is going to appear before you. ಈ ದಿನ ಮೊದಲುಗೊಂಡು ದೇವರು ನಿಮ್ಮನ್ನು ಆಶೀರ್ವದಿಸಲಿದ್ದಾನೆ, ನಿಮಗೆ ಕಾಣಿಸಿಕೊಳ್ಳಲಿದ್ದಾನೆ. You will see vision. ನೀವು ದರ್ಶನಗಳನ್ನು ಕಾಣುವಿರಿ. You will dream. ನೀವು ಕನಸುಗಳನ್ನು ಕಾಣುವಿರಿ. Lord will appear before you, dear friend. ದೇವರು ನಿಮಗೆ ಕಾಣಿಸಿಕೊಳ್ಳುವನು ಸ್ನೇಹಿತರೆ. For all the backbiting, ಬೆನ್ನ ಹಿಂದೆ ಮಾಡಿದ ಎಲ್ಲಾ ಟೀಕೆಗಳು, for all the ridicule, ಎಲ್ಲಾ ಅಪಹಾಸ್ಯಗಳು, the Lord is going to honor you, dear friend. ದೇವರು ನಿಮ್ಮನ್ನು ಸನ್ಮಾನಿಸಲಿದ್ದಾನೆ ಸ್ನೇಹಿತರೆ. Tonight this grace is coming upon you. ಈ ರಾತ್ರಿಯೇ ಈ ಕೃಪೆಯು ಇಳಿದು ಬರಲಿದೆ. Shall we all clap our hands and thank God? ನಾವೆಲ್ಲರೂ ಚಪ್ಪಾಳೆ ಹೊಡೆಯುತ್ತಾ ದೇವರಿಗೆ ಸ್ತೋತ್ರ ಮಾಡುವ. Thank God. ಸ್ತೋತ್ರ ಮಾಡುವ. Thank God. ಸ್ತೋತ್ರ ಮಾಡುವ. Thank God. ಸ್ತೋತ್ರ ಮಾಡುವ. Great
grace is coming upon you. ದೇವರ ಕೃಪೆಯು ನಿಮ್ಮ ಮೇಲೆ ಇಳಿಯುತ್ತಿದೆ. A new grace is coming upon you. ನೂತನ ಕೃಪೆಯು ನಿಮ್ಮ ಮೇಲೆ ಇಳಿಯುತ್ತಿದೆ. You will understand the word of God. ನೀವು ದೇವರ ವಾಕ್ಯವನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಾಗುವುದು. God is giving you the insight. ದೇವರು ನಿಮಗೆ ಒಳನೋಟವನ್ನು ನೀಡಲಿದ್ದಾನೆ. He is giving you the knowledge and wisdom. ನಿಮಗೆ ಜ್ಞಾನವನ್ನು ತಿಳುವಳಿಕೆಯನ್ನು ನೀಡಲಿದ್ದಾನೆ. Thank you, Lord. ಸ್ತೋತ್ರ ದೇವರೇ. Thank you, Father, for blessing every family. ಪ್ರತಿ ಕುಟುಂಬವನ್ನು ಆಶೀರ್ವದಿಸುವುದಕ್ಕಾಗಿ ನಿನಗೆ ಸ್ತೋತ್ರ.